ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಆಟೋಮೆಟಿಕ್ ಕಾರ್ ಅಂದರೆ ಏನು, ಅದರದ್ದು ಫಂಕ್ಷನ್ಸ್ ಏನು, ಹಾಗೆ ಹೇಗಿರುತ್ತೆ ಆಟೋಮೆಟಿಕ್ ಕಾರ್ನ ಇಂಜಿನ್ ಅನ್ನೋದು ಸ್ವಲ್ಪ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡೋಣ ಆಟೋಮೆಟಿಕ್ ಕಾರು ಅಂದರೆ ಏನು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳೋ ಪ್ರಯತ್ನ ನಾನು ಮಾಡ್ತೀನಿ. ನನಗೆ ಎಷ್ಟು ಗೊತ್ತಿದೆನೋ ಅಷ್ಟು ಹೇಳ್ತೀನಿ. ಫಸ್ಟು ಬಾನೆಟ್ನ ಓಪನ್ ಮಾಡೋಣ, ತೋರಿಸ್ತೀನಿ ಇಂಜಿನ್ ಹೇಗಿರುತ್ತೆ, ಆಟೋಮೆಟಿಕ್ ಕಾರ್ ಇಂಜಿನ್ ಹೇಗಿರುತ್ತೆ ಅಂತ ಸ್ವಲ್ಪ ಜನ ಕಮೆಂಟ್ ಮಾಡಿದರು, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಮಾಮೂಲಿ ಇಂಜಿನ್ನೇ ಇದು, ಕೆ ಸೀರೀಸ್ ಇಂಜಿನ್ ಮಾರುತಿಯವ್ರದ್ದು. ವ್ಯಾಗ್ನರ್ ಕಾರಲ್ಲೂ ಇದೇ ಇಂಜಿನ್ನೇ ಬರೋದು ಆಲ್ಮೋಸ್ಟ್ ಐ ಥಿಂಕ್. ನೋಡಿ, ಇದೇ ಆಟೋಮೆಟಿಕ್ ಕಾರ್ನ ಕ್ಲಚ್ ಯೂನಿಟ್ ಏನಿದೆಯಲ್ಲ, ಇದು ಆಟೋಮೆಟಿಕ್ ಕ್ಲಚ್ ಯೂನಿಟ್ಟು. ಈ ಬಾಕ್ಸ್ ಥರ ಕಾಣ್ತಿದೆಯಲ್ಲ, ಮಾನಿಟ್ರು ಏನೋ ಅಂತ ಕರೀತಾರೆ, ಇದು ಕ್ಲಚ್ ಯೂನಿಟ್ಟು. ಇದೇನು ಬ್ಲ್ಯಾಕ್ ಕಲರ್ ಇದೆಯಲ್ಲ, ಇದೇ ಕ್ಲಚ್ ಐ ಥಿಂಕ್. ಇದೇ ಅಪ್ಲೈ ಮಾಡೋದು, ಕ್ಲಚ್ನ ಅಪ್ಲೈ ಮಾಡಿ ಒಳಗೆ ಎಲ್ಲ ಆಟೋಮೆಟಿಕ್ಕಾಗಿ ಗೇರ್ಗಳನ್ನು ಅಪ್ಲೈ ಮಾಡ್ಕೊಳುತ್ತೆ. ಇದೇ ಸೈಡಿಗೆ ಇರೋದು, ಸ್ವಲ್ಪ ಗೇರ್ ಬಾಕ್ಸ್ ಸೈಡಿಗೆ ಬರುತ್ತೆ, ಇಲ್ಲಿಂದ ಕ್ಲಚ್ ಅವು ಅಪ್ಲೈ ಆಗುತ್ತೆ. ಇದು ಸೆನ್ಸರ್ ಇರುತ್ತೆ, ಸೆನ್ಸರಿಗೆ ಕನೆಕ್ಷನ್ ವೈರ್ ಹೋಗಿದೆ. ಇದೇ ಆಟೋಮೆಟಿಕ್ ಕ್ಲಚ್ ಯೂನಿಟ್ ಅಂದರೆ ಇದೇ ಆಟೋಮೆಟಿಕ್ ಕ್ಲಚ್ ಯೂನಿಟ್ಟು. ಹಾಗೂ ಇದೇ ಅಪ್ಲೈ ಆಗುತ್ತೆ, ಕ್ಲಚ್ ಅಪ್ಲೈ ಹಾಕಿದ್ರೆ ಇದು ಪುಷ್ ಆಗುತ್ತೆ ಒಳಗೆ. ಆ ಕ್ಲಚ್ ಯೂನಿಟ್ ಏನಿದೆಯಲ್ಲ ಇದು ಸುಜುಕಿ ಇಂಜಿನ್ನು, ಮಾರುತಿ ಸುಜುಕಿ ಇದೆ, ಸುಜುಕಿ ಅವರ ಇಂಜಿನ್ ಇದು. 3 ಸಿಲಿಂಡರ್ ಇಂಜಿನ್, ಭಾಳ ದೊಡ್ಡ ಇಂಜಿನ್ ಏನಲ್ಲ, 3 ಸಿಲಿಂಡರ್ ಪೆಟ್ರೋಲ್ ಇಂಜಿನ್ ಇದು. 4 ಸಿಲಿಂಡರ್ ಇಂಜಿನ್ ಏನಲ್ಲ, 3 ಸಿಲಿಂಡರ್ ಇಂಜಿನ್. ಆ್ಯಸ್ ಪರ್ ಎನಫ್ 67 bhp ಏನೋ ಪವರ್ ಕೊಡುತ್ತೆ. ಪವರ್ ಈಸ್ ಎನಫ್ ಫಾರ್ ಮೀ. ಪಿಕಪ್ ಸ್ವಲ್ಪ ಕಮ್ಮಿ ಬರುತ್ತೆ. ಇದು ಕೂಲೆಂಟು, ಏನು ಮಾಮೂಲು ಕಾರ್ ಏನಿರುತ್ತೆ ಅದು ಬ್ರೇಕ್ ಆಯಿಲು, ಆಲ್ಮೋಸ್ಟ್ ಮ್ಯಾನ್ಯಲ್ ಕಾರ್ಸಲ್ಲಿ ಏನು ಬರುತ್ತೋ ಎಲ್ಲ ಇದೇ ಕಾರಲ್ಲೇ ಬರುತ್ತೆ. ಬಟ್ ಗೇರ್ ಬಾಕ್ಸ್ ಮಾತ್ರ ಚೇಂಜ್ ಆಗುತ್ತೆ. ಇಲ್ಲಿ ಮ್ಯಾನ್ಯಲ್ ಗೇರ್ ಬಾಕ್ಸ್ಗಳು ಬರುತ್ತೆ, ಇಲ್ಲಿ ಆಟೋಮೆಟಿಕ್ ಗೇರ್ ಬಾಕ್ಸ್ ಬರುತ್ತೆ. ಸ್ವಲ್ಪ ಇದು ನಾನು ಮಾಡಿಫಿಕೇಷನ್ ಮಾಡಿರೋಕ್ಕೆ. ಇದ್ರ ವೀಡಿಯೋನೂ ಬೇಕಂದರೆ ಕಮೆಂಟ್ ಮಾಡಿ, ಡೀಟೇಲ್ ವೀಡಿಯೋ ಮಾಡಾಕ್ತೀನಿ. ಫಸ್ಟ್ ಲುಕ್ ಇದು ಆಟೋಮೆಟಿಕ್ ಕಾರ್ ಒಳಗೆ ಬಂದರೆ ಇದೆ ಫಸ್ಟ್ ಲುಕ್ಕು. ಆರ್ ಅಂದರೆ ರಿವರ್ಸು, ಎನ್ ಅಂದರೆ ನ್ಯೂಟ್ರಲ್ಲು, ಡಿ ಅಂದರೆ ಡ್ರೈವಿಂಗ್ ಮೋಡು, ಎಮ್ ಅಂದರೆ ಮ್ಯಾನ್ಯುವಲ್ ಮೋಡು, ಪ್ಲಸ್ ಅಂದರೆ ಗೇರ್ನ ಪ್ಲಸ್ ಮಾಡೋದು ಮೈನಸ್ ಮಾಡೋದು. ನೋಡಿ ತೋರಿಸ್ತೀನಿ ಗೇರ್ ಹೆಂಗೆ. ಈ ಥರ ಪ್ಲಸ್ ಮಾಡಿದರೆ ಈ ಸೆಕೆಂಡ್ ಗೇರಿಂದ ಥರ್ಡ್ ಗೇರಿಗೆ ಹೋಗುತ್ತೆ, ಥರ್ಡಿಂದ ಫೋರ್ತು. ನೆಕ್ಸ್ಟ್ ಬೇಡ ಕಮ್ಮಿ ಮಾಡೋಣ, ಓವರ್ಟೇಕ್ ಮಾಡಬೇಕಂದ್ರೆ ಥರ್ಡಿಂದ ಸೆಕೆಂಡ್ ಬರುತ್ತೆ ಗೇರು. ಮ್ಯಾನ್ಯುವಲ್ ಮೋಡು ಜಾಸ್ತಿ ಯೂಸ್ ಮಾಡಲ್ಲ, ಆಟೋಮೆಟಿಕ್ ಮೋಡೇ ಚೆನ್ನಾಗಿ. ಮೈಲೇಜಿಗೇನು ಅಷ್ಟು ವ್ಯತ್ಯಾಸ ಇಲ್ಲ, ಎರಡೂ ಮೋಡಿದ್ದೇನೆ. ಕೀ ಆನ್ ಮಾಡಿದ್ಕೊಳ್ಳೆ ನಾನು ಮ್ಯಾನ್ಯುವಲ್ ಮೋಡಿಗೆ ಹಾಕಿದ್ದೀನಿ ಗಾಡಿನ, ಅದಕ್ಕೆ ಎಮ್ ಅನ್ನೋ ಡಿಸ್ಪ್ಲೇ ನಿಮಗೆ ತೋರಿಸಿದೆ. ಈಗ ಡ್ರೈವಿಂಗ್ ಮೋಡ್ಗೆ ಹಾಕಿದ್ದೀನಿ, ಡಿ ಅನ್ನೋ ಡಿಸ್ಪ್ಲೇ ತೋರ್ತಿದೆ. ನಾವು ಯಾವುದೇ ಮೋಡಿಗೆ ಚೇಂಜ್ ಮಾಡಬೇಕಂದ್ರೂ ಬ್ರೇಕ್ನ ಅಪ್ಲೈ ಮಾಡಿ ಚೇಂಜ್ ಮಾಡಬೇಕು ಫ್ರೆಂಡ್ಸ್. ಯಾವುದೇ ಮೋಡ್ ಡ್ರೈವಿಂಗ್ ಮೋಡಿಗೆ ಹಾಕಿ, ನ್ಯೂಟ್ರಲ್ ಹಾಕಿ, ರಿವರ್ಸ್ ಹಾಕಿ. ನೋಡಿ, ನಾನು ಬ್ರೇಕ್ ಇಟ್ಕೊಂಡು ನ್ಯೂಟ್ರಲ್ಗೆ ದಬ್ಬಿದ್ದೀನಿ, ಅದು ನ್ಯೂಟ್ರಲ್ ಆಗಿದೆ. ಡೈರೆಕ್ಟ್ ನ್ಯೂಟ್ರಲ್ಗೆ ದಬ್ಬಿದ್ರೆ ನ್ಯೂಟ್ರಲ್ ಆಗೋಲ್ಲ. ನೋಡಿ, ನ್ಯೂಟ್ರಲ್ಲಿದ್ದ ರಿವರ್ಸ್ಗೆ ಹಾಕಿದ್ದೀನಿ, ಅದು ಬ್ರೇಕ್ ಇಟ್ಕೊಂಡು ಹಾಕಿದರೆ ಮಾತ್ರ ಇವೇನು ಮೋಡ್ಗಳು ಅವು ಚೇಂಜ್ ಆಗುತ್ತೆ. ನೋಡಿ, ಬ್ರೇಕ್ ಇಟ್ಕೊಂಡು ಹಾಕಿದರೆ ಮಾತ್ರ ರಿವರ್ಸಿಗೆ ಬೀಳುತ್ತೆ, ಇಲ್ಲಾಂದರೆ ರಿವರ್ಸಿಗೆ ಬೀಳಲ್ಲ. ಹಾಗೆ ಅಪ್ಲೈ ಮಾಡೋಕ್ಕಾಗಲ್ಲ. ಕ್ಲಚ್ ಇಟ್ಕೊಂಡು ಹೇಗೆ ಗೇರ್ ಹಾಕ್ತೀವೋ ಅದೇ ಥರ ಬ್ರೇಕ್ ಇಟ್ಕೊಂಡು ನಾವು ಮೋಡ್ನ ಆ್ಯಕ್ಟಿವೇಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಫ್ರೆಂಡ್ಸ್. ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.